and sealed with the seal of the holy baptism. May the Holy Trinity remit your debts, forgive your offenses, and grant rest the souls of all your departed one. Amen. May I, a weak and simple servant, receive grace and help by your prayers, glad and rejoicing, go in peace and pray for us always. Amen. Sai Deva Naman Muri Krupa Murlali Swami Devasanata Astinita Pusagan Sadim Forth Evishajazu Santa Maria Devachamay Mapasur Nadika Atanam Cham Monam Chavadar Amen. കർത്താവിൽ അനുഗ്രഹിക്കപ്പെട്ടവരെ, ഹൃദയം നിറഞ്ഞ സന്തോഷത്തോടു കൂടിയാണ് ഇവിടെ നിങ്ങളുടെ മുമ്പാണ് ഞാൻ നിൽക്കുന്നത്. കർത്തരിലെ പ്രിയ വിശ്വാസികളെ, തുമ്പ സന്തോഷത്തിൻ്റെ അനാവീക നിമ്മ മുൻ നിന്നിതേവി. കഴിഞ്ഞ വർഷം ഞാൻ ഓർക്കുന്നു, കഷ്ടിച്ച് 100-200 പേര് മാത്രം സന്ധ്യ നമസ്കാരത്തിനും ഒരു കുറച്ച് ആളുകൾ മാത്രം പ്രഭാതത്തിലെ വിശുദ്ധ കുർബാനയിലും പങ്കെടുത്താണ് കഴിഞ്ഞ വർഷം നമ്മൾ ഈ പെരുന്നാൾ നടത്തിയത്.
ಕಳೆದ ವರ್ಷದ ಈ ನರೋಣ ಫಾದರ್ ಅವರ ಹಬ್ಬದಲ್ಲಿ ಸಂಧ್ಯಾ ಪ್ರಾರ್ಥನೆಯಲ್ಲೂ ಅದೇ ರೀತಿ ಪವಿತ್ರವಾದ ದೇವಿಯ ಬಲಿಪೂಜೆಯಲ್ಲೂ ಕೆಲವು ಮಂದಿ ಮಾತ್ರ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. എന്നാൽ വളരെ വലിയ ജനക്കൂട്ടമാണ് ഇപ്പോൾ ഇവിടെ നമ്മൾ കാണുന്നത്. പരിശുദ്ധ കാതോലിക്ക ബാബ തിരുമേയുടെ വിസിറ്റിൽ നമ്മൾ കണ്ടതുപോലെ തന്നെയുള്ള ഒരു വലിയ സമൂഹത്തെ ഇപ്പോൾ ഇവിടെ കാണുകയാണ്. നമ്മ സഭയ പരമാധീശ്വരു ഇല്ലി വന്ന സന്ദർഭത്തിൽ ഒന്ന് ദൊഡ്ഡ സംഖ്യയിൽ ജനസമൂഹവും വിശ്വാസികളും ഇല്ലി നോടിതരു. പരിശുദ്ധനായ നൊറോണ പിതാവിൻ്റെ പരിശുദ്ധനായ പ്രഖ്യാപിച്ചതിന് ശേഷമുള്ള ആദ്യത്തെ പെരുന്നാൾ ഇത്രമാത്രം ഭംഗിയായി കൊണ്ടാടുവാൻ തക്കവണ്ണം ദൈവം തമ്പുരാൻ ചുരുങ്ങുന്ന എല്ലാ കൃപകൾക്കും ദൈവമുമ്പാകെ തലകളെ വണക്കുന്നു, ദൈവമുമ്പാകെ നന്ദി അർപ്പിക്കുന്നു. സന്ത നൊറോണവറ ഈ ഹബ്ബവനു അതിഭക്തിയിന്ത ഒള്ളെ രീതിയിൽ നടസലു അതൊക്കെ ബേക്കാതെ എല്ലാ അനുഗ്രഹവും ആശീർവാദവും കൊട്ടന്ത കർത്തനിക്ക് നാം സ്തുതിയെന്ന് സമർപ്പിച്ചു. അനുഗ്രഹിക്കപ്പെട്ടവരെ 37-ാമത്തെ വയസ്സിൽ നൊറോണ പിതാവ് ഇവിടെ വന്നതാണ്. അറ്റ് ഈസ് ദി ഏജ് ഓഫ് 37 ഹി കെയിം അവർ ഹിയർ and given up all his relatives, all his own land, all his own houses and everything he given up there and came over here on his 37. And last nearly about 50 years he spent here and he toiled here himself, where he worked hard for the developments of our community and faced so many tribulations and troubles here. And even though he fight for the faith of the church, ഈ വിശ്വാസത്തിന് വേണ്ടി പോരാടുവാനും ഇവിടുത്തെ ജനങ്ങളെ സംരക്ഷിക്കാനുമെല്ലാം അദ്ദേഹം കഠിനമായ ത്യാഗം സഹിച്ച് ഇവിടെ ദീർഘമായ 50 സേവനം അനുഷ്ഠിക്കുകയുണ്ടായി. കർത്തരല്ലി പ്രിയരെയും തന്ന 37 വയസ്സിനല്ലി ഈ ബ്രഹ്മാവൂർ പ്രദേശക്ക് ആഗമിച്ച് ഇല്ലിന ജനരികോസ്കര എല്ലവന്നു ത്യജിസി തന്ന കുടുംബവന്നു എല്ലരന്നു ത്യജിച്ചുകൊണ്ടും അകലിരുള്ള കഷ്ടവന്നു സഹിച്ച് പ്രാർത്ഥനയെന്നു സല്ലിസി ഇല്ലിയ ജനതയ ആത്മീക ഉന്നതികോസ്കര ഇല്ലിയ ജനതിക സാമാജിക സാംസ്കൃതികവാദ എല്ലാ ഏളികോസ്കര അകലിരുള്ള ശ്രമിച്ച് തന്ന ജീവനത കൊനെയ തനക തന്ന ജനരികോസ്കര തന്നെ സമർപ്പിച്ച് കർത്തനല്ലി ആശ്രയിട്ടുകൊണ്ടും കണ്ണീരിനൊന്നിക്കെ പ്രാർത്ഥന നടത്തി ഇവത്തു ദൈവ സന്നിധിയിൽ നമ്മ ദേവര സന്നിധിയിൽ നമുക്കാകി പ്രാർത്ഥനയെന്നു മാടുത്തായിരുന്നു. അദ്ദേഹം ഇന്നും ജീവിക്കുന്നു എന്നുള്ളതാണ് ഏറ്റവും വലിയ സാക്ഷ്യമായിട്ട് എനിക്ക് പറയുവാനായിട്ടുള്ളത്. അവരു ഇവത്തു കൂടെ നമ്മ ഇടയിൽ ജീവിച്ചായിരുന്നു എന്നതായി ഏഴിലേക്ക് നമുക്ക് തുമ്പ സന്തോഷമാക്തായിരുന്നു. In my last 2 experience, I have personally experienced so many miracles from the intercession of Father Noronha. ಸಂತ ನೊರೋಣರವರ ಮಧ್ಯಸ್ಥಿಕೆಯಲ್ಲಿ ಅಭಯವನ್ನು ಪ್ರಾಪಿಸಿ ನಮಗೂ ಅದೇ ರೀತಿ ಹಲವು ಮಂದಿಗೆ ಅದರ ಅನುಗ್ರಹ ಲಭಿಸಿದೆ, ಹಲವು ಅದ್ಭುತಗಳು ನಡೆಯುತ್ತಾ ಇದೆ ಎಂಬುದಾಗಿ ತಿಳಿಸಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇವೆ. ಇನ್ನಲೆ ನಮ್ಮ ಪ್ರಿಯಪಟ್ಟ ದಾನಿಯಲ್ ಲೋಬೋ ಇವಡೆ ಎಂಟೆ ಒಂದು ಪರೆಯುಂಡಾಯಿ. ದಾನಿಯಲ್ ಲೋಬೋಡೆ 2 ಪ್ರಾಯಮುಳ್ಳ ಕುಂಜ್ ವಳರೆ ವಳರೆ ಸೀರಿಯಸ್ ಆಗಿ ಕಿಡ್ನಿ ಇನ್ಫೆಕ್ಷನ್ ವನ್ನ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಡಾಕ್ಟರ್ಮಾರು ಪೋಲು ಅದು ರಿಜೆಕ್ಟ್ ಚೇ ತಳ್ಳಿಯ ഒരു കേസ്. അവർ വളരെയേറെ ഹൃദയവേദനയോടുകൂടി നൊറോണ പിതാവിൻ്റെ സന്നദ്ധയിൽ പ്രാർത്ഥിച്ച് സമർപ്പിച്ചു. ഇപ്പോൾ കഴിഞ്ഞ ആഴ്ചയിൽ ഡിസ്ചാർജായി വന്നതിന് വളരെ അത്ഭുതകരമായി അദ്ദേഹം പറയുന്നു. നൊറോണ പിതാവിൻ്റെ പ്രാർത്ഥനയാൽ ആ കുഞ്ഞിന്ന് സുരക്ഷിതമായി സൗഖ്യം പ്രാപിച്ച് യാതൊരു രോഗമില്ലാതെ ഇന്ന് ആരാധനയിൽ സംബന്ധിക്കുന്നുണ്ട്. കർത്തരല്ലി പ്രിയരെയും അവര നാമത്തിൽ അവരല്ലി അഭയവനു ഇട്ടുകൊണ്ട് പ്രാർത്ഥന നടത്തിയതഹ ഇതേ ഇഗർജ സദസ്യരായിരുന്നതഹ ദാനിയൽ ലോബ ಮತ್ತು പ്രമീള ലോബറ അവര എരണേ മക 2 പ്രായ നനിക്ക് അവരന്നു ആസ്പത്രിയിൽ ഹോഗി വിസിറ്റ് മാടുക സന്ദർഭ ലഭിച്ച സന്ദർഭത്തിൽ നമുക്ക് ഗൊത്തിരുവാഗി 10,000 മന്ദിയിൽ മക്കളിൽ ഒന്നോ രണ്ടോ മക്കളിലെ ബരുവന്തഹ ഒരു രോഗ ഈ മകുവിനെ ബാധിച്ചിതു. 2 പ്രായ ഇരുവന്ത ഈ മകു 2 കിഡ്നി ഫെയിലിയർ ആകിയത് എന്ന് ഡോക്ടർ തിളിച്ചു. അതേ രീതി ഈ മകുവിന് രക്തവും ചേഞ്ച് മാറബേക്കും ഈ ഓപ്പറേഷൻ നടത്തിയതും കൂട നമുക്ക് യാതൊരു ഹോപ്പ് ഇല്ല എന്ന വിഷയവും അവർക്ക് തിളിച്ചു. ഈ സന്ദർഭത്തിൽ ഈ മാഹിതിയെന്ന് പഠിത നാനും ഈ എത്തവരികെ യാവ രീതിയെന്ന് സമാധാന പഠിച്ചേക്കെമ്പ ചിന്തയിന്ന് മണിപ്പാൽ ഹോസ്പിറ്റലിലേക്ക് നാം ഭേട്ടി കൊട്ടന്ത സന്ദർഭത്തിൽ ഈ ഇബ്ബരു തന്നെയും ആകൂ തായി കൂട ತುಂಬ ಸಂತೋಷದಿಂದ ಮಗುವನ್ನು ಆರೈಕೆ ಮಾಡುತ್ತಾ ನಾನು ಹೋದಂಥ ಸಂದರ್ಭದಲ್ಲಿ ನನ್ನೊಟ್ಟಿಗೆ ಫಾದರ್ ಅಜಿತ್ ಮತ್ತು ಫಾದರ್ ನೋಯಲ್ ಇವರು ಕೂಡ ಸೇರಿಕೊಂಡು ಹೋಗಿ ಭೇಟಿ ಮಾಡಿದ ಸಂದರ್ಭದಲ್ಲಿ ತುಂಬ ನಗುಮುಖದಿಂದ ವಿಶ್ವಾಸದಿಂದ ಈ ಇಬ್ಬರು ಸೇರಿಕೊಂಡು ಈ ರೀತಿಯಾಗಿ ಹೇಳಿದ್ದಾರೆ. ಸಂತ ನೊರೋಣರವರ ಮಧ್ಯಸ್ಥಿಕೆಯಲ್ಲಿ ಅಭಯವನ್ನು ಇಟ್ಟುಕೊಂಡು ಕರ್ತನಲ್ಲಿ ನಾವು ಸಮರ್ಪಿಸಿದ್ದೇವೆ, ಕರ್ತನೇ ಕೊಟ್ಟಂತಹ ಈ ದಾನವನ್ನು ನಾವು ಅವರಿಗೆ ಸಮರ್ಪಿಸಿದ್ದೇವೆ. ಆದ್ದರಿಂದ ನಮಗೆ ನಂಬಿಕೆ ಉಂಟು, ದೇವರ ಅದ್ಭುತ ಇಲ್ಲಿ ನಡೆಯಲಿಕ್ಕಿದೆ, ಸಂತ ನೊರೋಣರ ಮಧ್ಯಸ್ಥಿಕೆ ನಮಗೆ ನಡೆಯಲಿಕ್ಕೆ ಇದೆ ಎಂಬ ಪ್ರಾರ್ಥನೆಯೊಂದಿಗೆ ತುಂಬ ನಗುಮುಖದಿಂದ ಇದ್ದಂತಹ ಈ ಇಬ್ಬರು ದೇವಾಲಯಕ್ಕೆ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಇವತ್ತು ಈ ಮಗುವಿಗೆ ಡಾಕ್ಟರ್ ಮತ್ತೊಮ್ಮೆ ಪರೀಕ್ಷೆ ನಡೆಸಿದ ಸಂದರ್ಭದಲ್ಲಿ
ಯಾವುದೇ ಹೋಪ್ ಇಲ್ಲ ಅಂತ ಹೇಳಿದಂತಹ ಅದೇ ಡಾಕ್ಟರ್ ಬಂದು ಹೇಳಿದರು, ಏನೋ ಅದ್ಭುತ ನಡೆದಿದೆ, ಈ ಮಗುವಿಗೆ ಒಂದು ಚಿಕ್ಕ ಆಪರೇಷನ್ ಮಾತ್ರ ಸಾಕು, ಮಗು ಗುಣಮುಖವಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ. ಮಗುವನ್ನು ನೋಡಿದ ಸಂದರ್ಭದಲ್ಲಿ ನಮಗೂ ಕೂಡ ತುಂಬ ಬೇಸರವಾಗಿತ್ತು, ಯಾಕೆಂದರೆ ಯಾವ ರೀತಿ ಅವರನ್ನು ಸಮಾಧಾನ ಪಡಿಸಬೇಕೆಂಬ ಚಿಂತೆಯಲ್ಲಿದ್ದಂಥ ನಮಗೂ ಕೂಡ ಪ್ರಾರ್ಥನೆಯ ಸಂದರ್ಭದಲ್ಲಿಯೂ ಪ್ರಾರ್ಥಿಸುವ ಅಂತ ನೋವಿನೊಂದಿಗೆ ನಾವು ಪ್ರಾರ್ಥನೆ ಸಲ್ಲಿಸಿದೆವು. ಈಗ ನಿಮ್ಮ ಮಧ್ಯದಲ್ಲಿ ಆ ಮಗುವನ್ನು ಅವರು ಕರ್ಕೊಂಡು ಬಂದು ಕರ್ತನಿಗೆ ಸ್ತೋತ್ರವನ್ನು ಹೇಳ್ತಾ ಇದ್ದಾರೆ. ಒಂದು ಚಿಕ್ಕದಾದ ಮೈನರಾದ ಆಪರೇಷನಿಂದ ಸಂತ ನೊರೋನರ ಮಧ್ಯಸ್ಥಿಕೆಯಲ್ಲಿ ಅಭಯವನ್ನು ಪಡೆದಂತಹ ಆ ಎತ್ತವರು ಮಗು ಇವತ್ತು ಸಂತೋಷದಿಂದ ಈ ದೇವಾಲಯದಲ್ಲಿ ಆರಾಧನೆಯಲ್ಲಿ ಸಂಬಂಧಿಸಿದ್ದಾರೆ. ಪರಿಶುದ್ಧನಾದ ನೊರೋನಾ ಪಿತಾವ್, ದೈವಸನ್ನಿಧಿಯಿಲ್ ನಮಗೆ ಓರೋರ್ತರ್ಕ್ಕೆ വേണ്ടി പ്രാർത്ഥിക്കത്തക്കവണ്ണം ശക്തിയുള്ള മധ്യസ്ഥനായി ദൈവം സ്വീകരിക്കട്ടെ എന്ന് നിങ്ങളുടെ എല്ലാവരുടെയും പേരിൽ പ്രാർത്ഥിക്കുകയും ആശംസിക്കുകയും ചെയ്ത് അദ്ദേഹത്തിൻ്റെ ശക്തിക്ക് മുൻപിൽ തലകളെ ഞങ്ങൾ ഇവിടെ വണക്കുകയാണ്. ಕರ್ತನ ಸನ್ನಿಧಿಯಲ್ಲಿ ಶಕ್ತವಾಗಿ ನಮಗೆ ಮಧ್ಯಸ್ಥಿಕೆ ಯಾಚಿಸುವಂಥ ಸಂತ ನೊರೋಣರವರ ಮಧ್ಯಸ್ಥಿಕೆಯಲ್ಲಿ ಅಭಯವನ್ನು ಇಟ್ಟುಕೊಂಡು ಇನ್ನಿರುವ ದಿನಗಳಲ್ಲಿಯೂ ನಮ್ಮ ಜೀವನದಲ್ಲಿಯೂ ಅವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಲಿಕ್ಕೆ ನಮಗೆ ಯೋಗ್ಯತೆ ಲಭಿಸಲಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ. ಕರ್ತಾವ್ ಅನುಗ್ರಹಿಕಪಟ್ಟವರೇ, ಈ ವರ್ಷದ ನಮ್ಮ ಪೆರುನಾಳು ಆಘೋಷಿಕತಕ್ಕವಣ್ಣ ಅಭಿವನ್ಯ ಗೀವರ್ಗೀಸ್ ಮಾರ್ ಯೂರಿಯೋಸ್ ಪತ್ರಾಪಲಿತ ತಿರುಮನಸಿಯ ಕಿಟ್ಟಿದ್ದಿಲ್ ಉಳ್ಳ ಸಂತೋಷ ನಾನು ಇವಡೆ ಅರಿಯಿಕೆಯಾನ್. ಈ ಸಂದರ್ಭದಲ್ಲಿ ಈ ವರ್ಷದ ಈ ಪುಣ್ಯ ಸ್ಮರಣೆಯನ್ನು ಕೊಂಡಾಡಲು ಆಗಮಿಸಿದಂತಹ ಧರ್ಮಾಧೀಶರಾಗಿರುವ ಅಹಮದಾಬಾದ್ ಧರ್ಮಾಧೀಶರಾಗಿರುವಂತಹ ಅತಿ ವಂದನೀಯ ಡಾಕ್ಟರ್ ಗೀವರ್ಗೀಸ್ ಮಾರ್ ಯೂಲಿಯೋಸ್ ಬಿಷಪ್ ರವರು ಇಲ್ಲಿ ಆಗಮಿಸಿದ್ದಾರೆ. ಅವರನ್ನು ತುಂಬ ಸಂತೋಷದಿಂದ ಸ್ವಾಗತಿಸುತ್ತಿದ್ದೇವೆ. ಈಸ್ ನಾಟ್ ಎ ನ್ಯೂ ಪರ್ಸನ್ ಟು ಅಸ್, ಹಿ ಕೇಮ್ ಹಿಯರ್ ಲಾಸ್ಟ್ 2 years ಬಿಫೋರ್ ಅಂಡ್ ಇನಾಗರೇಟ್ ಅವರ್ ಬೈಬಲ್ ಕನ್ವೆನ್ಷನ್ ಅಂಡ್ ಆಲ್ ದ ಟೈಮ್ಸ್ ಹಿ ಈಸ್ ವೆರಿ ಕ್ಯೂರಿಯಸ್ and very desirous about to enquire about the welfare and growth and progress of this community and communities each and every developments. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಅತಿ ವಂದನೀಯ ಬಿಷಪ್ರವರು ಇದಕ್ಕಿಂತ ಮುಂಚೆ ನಮ್ಮ ಈ ಇಗರ್ಜೆಯನ್ನು ಭೇಟಿ ಮಾಡಿದ್ದರು, ಇಲ್ಲಿ ಬೈಬಲ್ ಕನ್ವೆನ್ಷನ್ ಅನ್ನು ನಡೆಸಿದರು. ಆದರೆ ಅವತ್ತಿನಿಂದ ಇವತ್ತಿನವರೆಗೂ ಇಲ್ಲಿಯ ಜನತೆಯ ಎಲ್ಲ ಆತ್ಮಿಕ ಉನ್ನತಿಗೋಸ್ಕರ ಪ್ರಾರ್ಥನೆ ನಡೆಸುತ್ತಾ ಇಲ್ಲಿ ಎಲ್ಲ ಕಾರ್ಯಗಳನ್ನು ವಿಚಾರಿಸುತ್ತಾ ಈ ಜನರ ಏಳಿಗೆಗೋಸ್ಕರ ಅಗಲಿರಲು ಪ್ರಾರ್ಥನೆ ಮಾಡುವಂತಹ ಒಬ್ಬರು ಬಿಷಪರಾಗಿದ್ದಾರೆ. ಹಿ ಇಸ್ ದ ಫಸ್ಟ್ ಬಿಷಪ್ ಹೂ ಎಂಟೈಟಲ್ಡ್ ಆಸ್ ಜೂಲಿಯೋಸ್ ಆಫ್ಟರ್ ಅವರ್ ಆಲ್ವಾರಿಸ್ ಮಾರ್ ಜೂಲಿಯೋಸ್. ನಮಗೆ ಆಲ್ವಾರಿಸ್ ಮಾರ್ ಜೂಲಿಯೋಸ್, ಸೊ ದ ಗೀವರ್ಗೀಸ್ ಮಾರ್ ಜೂಲಿಯೋಸ್ ಇಸ್ ದ ಜೂಲಿಯೋಸ್ ಸೆಕೆಂಡ್ಸ್ ಇನ್ ಎ ವೇ ವಿ ಕ್ಯಾನ್ ಸೇ ದಟ್ ಹಿ ಇಸ್ ಮೋರ್ ಅಫೆಕ್ಷನೇಟ್ಲಿ ಕನೆಕ್ಟೆಡ್ ಟು ದಿಸ್ ಬ್ರಹ್ಮಾವರ್ ಕಮ್ಯುನಿಟಿ. ನಮಗೆ ಗೊತ್ತಿರುವ ಹಾಗೆ ಅತಿ ವಂದನೀಯ ಬಿಷಪ್ ರವರ ಹೆಸರು ಗೀವರ್ಗೀಸ್ ಮಾರ್ ಯೂಲಿಯೋಸ್ ಅಂತ. ನಮ್ಮ ಸಭೆಯ ಚರಿತ್ರೆಯನ್ನು ನೋಡಿದರೆ ಅಲ್ವಾರಿಯೋಸ್ ಮಾರ್ ಯೂಲಿಯೋಸ್ ಬಿಷಪರ ನಂತರ ಯೂಲಿಯೋಸ್ ಎಂಬ ಹೆಸರನ್ನು ಪಡೆಯುವಂಥ ಎರಡನೇ ವ್ಯಕ್ತಿಯಾಗಿದ್ದಾರೆ ನಮ್ಮ ಅತಿ ವಂದನೀಯ ಬಿಷಪ್ ರವರು. ಆದ್ದರಿಂದ ಅವರನ್ನು ಯೂಲಿಯೋಸ್ ಸೆಕೆಂಡ್ ಎಂಬ ಕರೆಯುವುದಕ್ಕೂ ಯಾವುದೇ ತಪ್ಪಾಗುವುದಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದೇವೆ. ಇಸ್ ಗ್ರೇಸ್ ಹೇಲ್ಸ್ ಫ್ರಮ್ ದ ವೆರಿ ಫೇಮಸ್ ಪುಲಿಕೋಟಿಲ್ ಫ್ಯಾಮಿಲಿ ಫ್ರಮ್ ಕುಂದಂಕುಳಂ. ಇವರು ಪುಲಿಕೋಟಿಲ್ ಫ್ಯಾಮಿಲಿ, ಕೇರಳದಲ್ಲಿ ಅತಿ ಪ್ರಸಿದ್ಧವಾಗಿರುವಂಥ ಒಂದು ಕುಟುಂಬವಾಗಿದೆ. ಆ ಕುಟುಂಬದಲ್ಲಿ ಜನಿಸಿದವರು. ದಟ್ ಸೇಮ್ ಫ್ಯಾಮಿಲಿ ಪ್ರೊಡ್ಯೂಸ್ ಟೂ ಗ್ರೇಟ್ ಫಾದರ್ಸ್ ದಟ್ ಮಲಗರ ಮೆಟ್ರೋಪಾಲಿಟನ್ಸ್ ಟು ಅವರ್ ಚರ್ಚ್, ಜೋಸಫ್ ಮಾರ್ ಡೈನೇಷಸ್ ಫಸ್ಟ್ ಅಂಡ್ ಜೋಸಫ್ ಮಾರ್ ಡೈನೇಷಸ್ ಸೆಕೆಂಡ್. ನಮಗೆ ಗೊತ್ತಿರುವ ಹಾಗೆ ಈ ಫ್ಯಾಮಿಲಿಯಿಂದ ಎರಡು ಬಿಷಪ್ರು ಕೂಡ ಇದ್ದಾರೆ, ಜೋಸಫ್ ಮಾರ್ ಡೈನೇಷಸ್ ಫಸ್ಟ್ ಮತ್ತು ಡೈನೇಷಸ್ ಸೆಕೆಂಡ್. ಪುಲಿಕೋಟಿಲ್ ಫ್ಯಾಮಿಲಿಯಿಂದ ಇಬ್ಬರು ಬಿಷಪ್ರನ್ನು ಕೂಡ ನಾವು ಚರಿತ್ರೆಯಲ್ಲಿ ನೋಡ್ತೇವೆ. His grace is a great academician, theologian, philosopher, author, great supporter of the modern technological developments, especially in the social medias. He is the chairman of the Orthodox TV channel, the aerial broadcasting channel of Orthodox Church from Atlanta, America. ನಮಗೆ ಗೊತ್ತಿರುವ ಹಾಗೆ ಈ ಬಿಷಪ್ರು ತುಂಬ ಧರ್ಮಶಾಸ್ತ್ರದಲ್ಲಿ ಆಳವಾದ ಪಾಂಡಿತ್ಯವನ್ನು ಹೊಂದಿದವರು. ಇವರ ಒಳ್ಳೆಯ ಮಾತುಗಳನ್ನು ಕೇಳಲಿಕ್ಕೆ ನನಗೂ ಕೂಡ ಅವಕಾಶವಿದೆ. ಸೆಮಿನಾರಿಯಲ್ಲಿ ನನ್ನ ಗುರುಗಳಾಗಿದ್ದರು ಇವರು. ಇವರು ನಮ್ಮ ಸಭೆಯ ಎಲ್ಲ ಮಾಧ್ಯಮಗಳ ಬಗ್ಗೆ ಅದರ ಬಗ್ಗೆ ತುಂಬ ಆಳವಾದ ಕಾಳಜಿಯನ್ನು ವಹಿಸಿಕೊಂಡು ಸಭೆಯ ಬಗ್ಗೆ ಮಹತ್ವದ ವಿಷಯವನ್ನು ಎಲ್ಲ ಮೀಡಿಯಾದಿಂದ ಮುಖಾಂತರ ಪ್ರಚಾರಪಡಿಸುವಂತಹ ಜವಾಬ್ದಾರಿಯನ್ನು ಕೂಡ ಅವರು ವಹಿಸಿಕೊಂಡಿದ್ದಾರೆ. ಆಫ್ಟರ್ ಹಿಸ್ ಪೋಸ್ಟ್ ಗ್ರಾಜುಯೇಟ್ ಸ್ಟಡೀಸ್ ಇನ್ ಥಿಯಾಲಜಿ ಹಿ ಜಾಯಿನ್ ಟು ದ ಎರ್ಲಾಂಗನ್ ಯೂನಿವರ್ಸಿಟಿ ಇನ್ ಜರ್ಮನಿ ಫಾರ್ ಹಿಸ್ ಡಾಕ್ಟರ್ ಸ್ಟಡೀಸ್. ನಮಗೆ ಗೊತ್ತಿರುವ ಹಾಗೆ ಇವರು ಥಿಯಾಲಜಿಯನ್ನು ಮುಕ್ತಾಯಗೊಳಿಸಿ ಥಿಯಾಲಜಿಯನ್ನು ಕಲಿತ ನಂತರ ಮತ್ತಿರುವಂತಹ PG ಮಾಡಲಿಕ್ಕೆ ಜರ್ಮನಿಯ ಯೂನಿವರ್ಸಿಟಿಯನ್ನು ಸೇರಿಕೊಂಡು ತಮ್ಮ ಮುಂದಿನ ವಿದ್ಯಾಭ್ಯಾಸವನ್ನು ಪೂರ್ತಿಗೊಳಿಸಿದರು. ಹಿ ಟುಕ್ ಹಿಸ್ PhD ಇನ್ ರಿಲಿಜಿಯನ್ ಅಂಡ್ ಫಿಲಾಸಫಿ ಅಂಡ್ ಜಾಯಿಂಟ್ ಆಸ್ ದ ಪ್ರೊಫೆಸರ್ ಇನ್ ಆರ್ಥೋಡಾಕ್ಸ್ ಥಿಯಾಲಜಿಕಲ್ ಸೆಮಿನಾರಿ ಕೋಟಯಂ
Afterwards, he joined to the theological seminary in Nagpur as the professor. ಇವರ ಪಿ ಎಚ್ ಡಿ ಪದವಿಯನ್ನು ರಿಲಿಜಿಯನ್ ಮತ್ತು ಫಿಲಾಸಫಿಯಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡು ಅದರ ನಂತರ ಕೇರಳದ ನಮ್ಮ ಹಳೆಯ ಸೆಮಿನಾರಿಯಲ್ಲಿಯೂ ಅದೇ ರೀತಿ ಸೆಂಟ್ ಥಾಮಸ್ ಆರ್ಥೋಡಾಕ್ಸ್ ಥಿಯಾಲಜಿ ಸೆಮಿನಾರಿ ನಾಗ್ಪುರ್ ಇಲ್ಲಿಯೂ ಕೂಡ ತನ್ನ ಅಧ್ಯಾಪಕ ವೃತ್ತಿಯನ್ನು ಅಲ್ಲಿ ಆರಂಭಿಸಿದರು. ಹಿ ರೆಪ್ರೆಸೆಂಟ್ಸ್ ದ ಚರ್ಚ್ ಆಸ್ ದ ಒಫಿಷಿಯಲ್ ಡೆಲಿಗೇಟ್ ಇನ್ ಸೋ ಮೆನಿ ಇಂಟರ್ ನ್ಯಾಷನಲ್ ಕಾನ್ಫರೆನ್ಸಸ್ and also the inter church dialogues and commissions of the church. Namage gottiruva hage namma sabeya representative agi international antarashtriya mattadalli nadeyuvanta halavu sammelanagalalli ivaru bhagavahisiddare. Now he is in charge of the Ahmedabad diocese and also we have greatly connected with the Ahmedabad diocese because the Ahmedabad diocese consisting of that various gulf countries especially in Muscat. Most of our members is residing and working at Muscat. Because of that, our community is closely related and connected with the Bishop, His Grace, Julius Thirumay. Namage gottiruva hage ivaru Ahmedabad Dharma Prantiya Dharmadhishraagiddare. Ee Dharma Prantiyakke seridantaha Muscatina Devalayadalli namma Brahmavar community aneka Konkani Vishwasigalu kuda iddare. ಈ ಅಲ್ಲಿರುವಂತಹ ವಿಶ್ವಾಸಿಗಳು ಈ ಬಿಷಪರಿಗೆ ಅತಿ ಸಮೀಪದಲ್ಲಿ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ಅವರಿಗೋಸ್ಕರ ಕೂಡ ಉತ್ತಮ ಕಾಳಜಿಯನ್ನು ವಹಿಸ್ತಾ ಇರುವಂತಹ ಒಬ್ಬರು ಬಿಷಪರು ಕೂಡ ಆಗಿದ್ದಾರೆ. His presence itself is a great blessings to one and all and all our community, all our families. On behalf of all of you, I have great pleasure to extend our sincere congratulations, thanks to our beloved Bishop Dr. Georgis Mar Julius. ಇವರ ಆಗಮನ ಕೂಡ ನಮಗೆ ತುಂಬ ಸಂತೋಷವನ್ನು ಅನುಗ್ರಹವನ್ನು ಲಭಿಸಿದೆ. ಆದ್ದರಿಂದ ಇವರ ಈ ಇಲ್ಲಿಗೆ ಬರಲಿಕ್ಕೆ ಅವರು ತೋರಿದಂತಹ ಮನಸ್ಸು, ಇಲ್ಲಿಯ ಜನತೆಯ ಬಗ್ಗೆ ತೋರಿಸಿದಂತಹ ಕಾಳಜಿಗೋಸ್ಕರ ನಮ್ಮ ಹೃದಯದ ಅಂತರಾಳದಿಂದ ಎಲ್ಲ ವಿಧವಾದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಐ ರಿಕ್ವೆಸ್ಟ್ ಅವರ್ ಟ್ರಸ್ಟರ್ ಮಿಸ್ ಅನಿಲ್ ರೋಡ್ರಿಗಸ್ ಟು ಓನರ್ ದ ಬಿಷಪ್ ವಿತ್ on this very happy occasion, I have a humble request before Thirumeni. Kindly visit us occasionally, at least once in a year or twice, once in 2 years, at least you show His kindness to visit over this community and give us inspirations and blessings to this community. Ee sandarbhadalli ondu vinantiyannu nimmalli helike ichchapadta idave. Ati vandaneya bishaparavaru varshakke omme aadaru ಎರಡು ಬಾರಿಯಾದರೂ ಈ ಜನತೆಯನ್ನು ಸಂದರ್ಶಿಸಿ ಅವರಿಗೋಸ್ಕರ ನೀವು ಪ್ರಾರ್ಥನೆ ಸಲ್ಲಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಐ ಹ್ಯಾವ್ ಆಲ್ಸೋ ಗ್ರೇಟ್ ಪ್ರೆಷರ್ ಟು ಎಕ್ಸ್ಟೆಂಡ್ ಮೈ ಸಿನ್ಸಿಯರ್ ಕಂಗ್ರಾಚುಲೇಷನ್ಸ್ ಅಂಡ್ ಥ್ಯಾಂಕ್ಸ್ ಟು ದ ರಿಲೇಟಿವ್ಸ್ ಕೇಮ್ ಓವರ್ ಹಿಯರ್ ಫ್ರಮ್ ಗೋವಾ ಫ್ರಮ್ ದ ಫ್ಯಾಮಿಲಿ ಮೆಂಬರ್ಸ್ ಫ್ರಮ್ ದ ಫ್ಯಾಮಿಲಿ ಆಫ್ ನೊರೋಣ ಸೇಂಟ್ ನೊರೋಣ ಆ್ಯಂಡ್ ಆನ್ ಆಲ್ ಬಿಹಾಫ್ ಆಲ್ ದಿಸ್ ಎಂಟೈರ್ ಕಮ್ಯುನಿಟಿ ಐ ಎಕ್ಸ್ಟೆಂಡ್ ದಟ್ ಸಿನ್ಸಿಯರ್ ಥ್ಯಾಂಕ್ಸ್ ಟು ಒನ್ ಅಂಡ್ ಆಲ್. Now it is the time for the announcements. Official announcements will be made by Sujay Father. Also, I extend our sincere thanks to the fathers. All the fathers came here from South Canara, Sunil Achan, Binu Achan, and Johnson Achan, who conducted the Kurbana along with Thirumeni Johnson Achan. And Eldo Achan came yesterday. Now, because of some busy schedule, he returned yesterday itself. And all the other fathers, especially I extend sincere thanks. Especially I extend my sincere thanks to our Achans, our Lawrence Achan, our David Krasta Achan, our Sujay Ajit Kuriakos Achan, our Noel Achan, our Sujay Father.
All these five fathers is the backbone of this all the celebrations. Their effort and their hard work should be appreciated. So their sincere efforts for one last 2-3 weeks made this function in such a way a grand successful one. So personally and on behalf of all of you, I have great pleasure to extend my sincere thanks to all the fathers. Then the official announcement will be made by Father Sujay. Kritharalli priya vishwasigale Santa Noronaranu, Bhagyavantarendu, Prakyapisa Nantara, Modalneya Habbavannu, Ade Reeti, Avara, 80neya Punya Smaraneyannu Naavu Acharista Iddeve. Ee Habbavannu Ishtondu Kramikaranavagi, Shistininda, Ade Reeti, Bhaktipurvakavagi, Acharisalikke, Nammellarondige, Aneka Mandi, Nammannu Sahaya Madidare, Adu Tamma, Seveyinda Agirabahudu, Ade Reeti, Namma, Avara ದೇಣಿಗೆಯಿಂದ ಆಗಿರ್ಬೋದು, ಕಾಣಿಕೆಯಿಂದ ಆಗಿರ್ಬೋದು, ಅವರ ಪ್ರಾರ್ಥನೆಯಿಂದ ಆಗಿರ್ಬೋದು. ಆದ್ದರಿಂದ ಈ ಸಂದರ್ಭದಲ್ಲಿ ಈ ನಮಗಾಗಿ ನಮ್ಮೊಂದಿಗೆ ಸಹಕರಿಸಿದ ಎಲ್ಲರನ್ನು ಮತ್ತೊಮ್ಮೆ ಅವರನ್ನು ನೆನಪಿಸ್ತಾ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾವೆ. ಫಾದರ್ ನೊರೋನಾ ಅಡೆಗಾಗಿ ದಾನ ನೀಡಿದವರ ಹೆಸರನ್ನು ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಏರೂರು ಗಿರ್ಬರ್ಟ್ ಲೋಡ್ರಿಗಸ್ 1,000 ರೂಪಾಯಿ, ಸೂಲ್ಕೋದ್ರು ಸ್ಟೀವನ್ ಡಿಸಿಲ್ವಾ 1,000 ರೂಪಾಯಿ, ಬೈಕಾಡಿ ಜೆಲ್ಮಾ ರೋಡ್ರಿಗಸ್ 1,000 ರೂಪಾಯಿ, ಬೈಕಾಡಿ ಗಿಲ್ಬರ್ಟ್ ಡಿಸೋಸಾ 2,000 ರೂಪಾಯಿ, ಅಲ್ಸಲೆಟು ಕ್ಯಾರೋಲ್ ಆ್ಯಂಡ್ ಆ್ಯರೋನ್ ಡಯಸ್ 10,000 ರೂಪಾಯಿ, ತೋಣ್ಸೆ ಲೂಯಿಸ್ ಡಿಸೋಸಾ 500 ರೂಪಾಯಿ, ಮಡ್ಪಾಡಿ ಸ್ಟೀಫನ್ ರೋಡ್ರಿಗಸ್ ಆ್ಯಂಡ್ ಫ್ಯಾಮಿಲಿ 500 ರೂಪಾಯಿ, ಬ್ರಹ್ಮಾವರ ಡೊಮಿನಿಕ್ ಡಿಸಿಲ್ವಾ 500 ರೂಪಾಯಿ, ಮಾಬಕಲ್ ಸೆಕೆಂಡ್ ಸ್ಟೀವನ್ ಡಿಸೋಸಾ 500 ರೂಪಾಯಿ, ಬ್ರಹ್ಮಾವರ ಅಲೆಕ್ಸ್ ಎಲ್ ಡಿ ಅಲ್ಮೇಡಾ 500 ರೂಪಾಯಿ, ಮಡ್ಪಾಡಿ ಮಟಿಲ್ಡಾ ಲೋಬೋ 1,000 ರೂಪಾಯಿ, ಬ್ರಹ್ಮಾವರ ಫ್ರಾನ್ಸಿಸ್ ಡಿಸಾ 1,500 ರೂಪಾಯಿ, ಕೆ ಜಿ ರೋಡ್ ಜೂಲಿಯರ್ ಡಿ ಅಲ್ಮೇಡಾ 1,000 ರೂಪಾಯಿ, ಕೆಜಿ ರೋಡ್ ಫಿಯಸ್ ಡಿ ಅಲ್ಮೇಡಾ 1,000 ರೂಪಾಯಿ, ಬ್ರಹ್ಮಾವರ ಜೆಫ್ರಿನ್ ಲೂಯಿಸ್ 500 ರೂಪಾಯಿ, ಬ್ರಹ್ಮಾವರ ಸೋಲಮನ್ ಡಿಸಿಲ್ವಾ 2,000 ರೂಪಾಯಿ, ಬೈಕಾಡಿ ಬೆನಡಿಕ್ಟ್ ಲೋಬೋ 1,000 ರೂಪಾಯಿ, ಬ್ರಹ್ಮಾವರ ಅನಿಟಾ ಜೋಸಫ್ 2,000 ರೂಪಾಯಿ, ಕುಂಬ್ರಗೌಡ ಏರಿಕ್ ವಾಸ್ 3,000 ರೂಪಾಯಿ, ಕುಂಬ್ರಗೌಡ ಐರಿನ್ ಫರ್ನಾಂಡಿಸ್ 500 ರೂಪಾಯಿ, ಅಂದಾಡಿ ಸ್ಟೀಫನ್ ಫರ್ನಾಂಡಿಸ್ 1,000 ರೂಪಾಯಿ, ಮಾಬಕಲ್ ಫಸ್ಟ್ ಗ್ಲೋರಿಯಾ ಬಿ ರೋರಿಗ್ರಸ್ 500 ರೂಪಾಯಿ, ಬೆಣ್ಣೆಗುದ್ರು ಎನ್ರಿ ಡಯಸ್ 500 ರೂಪಾಯಿ, ಉಪ್ಪೂರು ಶೈನಿ ರೋಡ್ರಿಗಸ್ 1,010 ರೂಪಾಯಿ, ಉಪ್ಪೂರು ವಾರ್ಡ್ 2,000 ರೂಪಾಯಿ, ಉಪ್ಪೂರು ಜೆರೋಮ್ ಡಿಸಿಲ್ವಾ 1,000 ರೂಪಾಯಿ, ಸೂಲ್ಕುದ್ರು ಗ್ರಿಗರಿ ಡಿಸಿಲ್ವಾ 500 ರೂಪಾಯಿ, ಮಾಬಗಲ್ ಸೆಕೆಂಡ್ ಮಿಲ್ಟನ್ ಲೂಯಿಸ್ 500 ರೂಪಾಯಿ, ಸೂಲ್ಕುದ್ರು ಜಾನ್ ಮಂತೇರೋ 500 ರೂಪಾಯಿ, ಐರೋಡ್ ರಾಬರ್ಟ್ ಡಿಸೋಸಾ 500 ರೂಪಾಯಿ, ಬ್ರಹ್ಮಾವರ ಮಾರ್ಕ್ ಡಿಸೋಸಾ 500 ರೂಪಾಯಿ, ಮಾಬಗಲ್ ಫಸ್ಟ್ ಮೋಂತು ಡಿ ಅಲ್ಮೇಡಾ 500 ರೂಪಾಯಿ, ಅಂಬಲ್ಪಾಡಿ ಮಿಲ್ಟನ್ ಡಿಸೋಸಾ 5,000 ರೂಪಾಯಿ, ಕೆ ಜಿ ರೋಡ್ ವಿನ್ಸೆಂಟ್ ಡಿ ಅಲ್ಮೇಡಾ 2,000 ರೂಪಾಯಿ, ಉಪ್ಪೂರು ಡ್ಯಾನಿ ಡಿಸಿಲ್ವಾ 1,000 ರೂಪಾಯಿ, ಏರೂರ್ ರಾಯ್ಸನ್ ಸುವಾರಿಸ್ 1,000 ರೂಪಾಯಿ, ಬೆಣ್ಣೆಗುದ್ರು ಲಾರೆನ್ಸ್ ಡಯಸ್ 500 ರೂಪಾಯಿ, ಮಾಪಕಲ್ ಸೆಕೆಂಡ್ ತಿಮೋತಿ ಡ್ಯೂಯಿಸ್ 5,005 ರೂಪಾಯಿ, ಮಡ್ಪಾಡಿ ವಾರ್ಡ್ 3,700 ರೂಪಾಯಿ, ಮಾಪಕಲ್ ಫಸ್ಟ್ ಡಯಾನಾ ಲೂಯಿಸ್ 200 ರೂಪಾಯಿ, ಮಡ್ಪಾಡಿ ಸಂತನ್ ಲೂಯಿಸ್ 2,000 ರೂಪಾಯಿ, ಬ್ರಹ್ಮಾವರ ಆಂಜಲಿಸ್ಟ್ ಡಿಸಿಲ್ವಾ 2,000 ರೂಪಾಯಿ, ಮಾಬಕಲ್ ಫಸ್ಟ್ ಮೇರಿ ಡಿಸಿಲ್ವಾ 200 ರೂಪಾಯಿ, ಮಡ್ಪಾಡಿ ಲೀನಾ ಲೂಯಿಸ್ 500 ರೂಪಾಯಿ, ಮಡ್ಪಾಡಿ ರೊಡೆಲ್ಫಾ ಲೂಯಿಸ್ 500 ರೂಪಾಯಿ, ಮಾಬಕಲ್ ಫಸ್ಟ್ ಫೆರ್ಮೈನ್ ವಾಸ್ 500 ರೂಪಾಯಿ, ಬೆಣ್ಣೆಕುದ್ರು ಫೆಲಿಕ್ಸ್ ಡಯಸ್ 1,000 ರೂಪಾಯಿ, ಕೆ ಜಿ ರೋಡ್ ಸೋಲಮನ್ ಲೂಯಿಸ್ 1,000 ರೂಪಾಯಿ, ಕೆ ಜಿ ರೋಡ್ ಜೊಫ್ಲಿನ್ ಲೂಯಿಸ್ 1,500 ರೂಪಾಯಿ, ಪಡುಬೈಕಾಡಿ ಥಿಯೋಡೋರ್ ಲೋಬೋ 2,000 ರೂಪಾಯಿ, ಶಾಸ್ತಾನ್ ಜಾರ್ಜ್ ರೋಡ್ರಿಗಸ್ 500 ರೂಪಾಯಿ, ಏರೂರ್ ಆ್ಯಂಟನಿ ರೋಡ್ರಿಗಸ್ 500 ರೂಪಾಯಿ, ಶಾಸ್ತಾನ್ ವೆರೋನಿಕಾ ರೋಡ್ರಿಗಸ್ 1,000 ರೂಪಾಯಿ, ಮಾಬಕಲ್ ಸೆಕೆಂಡ್ ಒಬ್ಬ ಮಹನೀಯರು 2,000 ರೂಪಾಯಿ, ಮಾಬಕಲ್ ಸೆಕೆಂಡ್ ಮೆಲ್ಕೋನ್ ಮೊಂತೇರೋ 2,000 ರೂಪಾಯಿ, ಬ್ರಹ್ಮಾವರ್ ಅನ್ನಿ ಫ್ರ್ಯಾಂಕಿ 1,000 ರೂಪಾಯಿ, ಬ್ರಹ್ಮಾವರ್ ಬೋನಿಫಾಲ್ ಡಿಸಿಲ್ವಾ 2,000 ರೂಪಾಯಿ, ಮಡ್ಪಾಡಿ ಐವನ್ ಲೋಬೋ 1,000 ರೂಪಾಯಿ, ಕೆ ಜಿ ರೋಡ್ ಫ್ರಾನ್ಸಿಸ್ ಅಲ್ಮೇಡಾ 1,000 ರೂಪಾಯಿ, ಕುಂಬ್ರಗೌಡ ಜಾನ್ಸನ್ ಅಲುವೇರಾ 1,001 ರೂಪಾಯಿ, ಬ್ರಹ್ಮಾವರ ಯುಜಿನ್ ಸುಕುವೇರಾ 1,000 ರೂಪಾಯಿ, ಮಾಬಕಲ್ ಫಸ್ಟ್ ಫೆಲಿಸ್ ವಾಸ್ 1,000 ರೂಪಾಯಿ, ಬ್ರಹ್ಮಾವರ ಸ್ಯಾಮ್ಯುಯಲ್ ಡಿಸೋಸಾ 2,500 ರೂಪಾಯಿ, ಮುಂಬೈ ಸ್ಯಾಲೆಂಟೋರ್ ಡಿಸೋಸಾ 500 ರೂಪಾಯಿ, ಬ್ರಹ್ಮಾವರ ಸಿರಿಲ್ ಡಿಸೋಸಾ 2,700 ರೂಪಾಯಿ, ಕುಂಬ್ರಗೌಡ ಸ್ಟ್ಯಾನಿ ಕ್ರಾಸ್ಟ 500 ರೂಪಾಯಿ, ಬೈಕಾಡಿ ಪೀಟರ್ ಎಸ್ ಲೋಬೋ 500 ರೂಪಾಯಿ, ಕೆ ಜಿ ರೋಡ್ ಜಾಯಲ್ ಅಲ್ಮೇಡಾ 2,000 ರೂಪಾಯಿ, ಕೆ ಜಿ ರೋಡ್ ರೋಹನ್ ಅಲ್ಮೇಡಾ
₹7,000 ಕುಂಬ್ರಗೋಡಂ ಸಿಲ್ವೆಸ್ಟರ್ ಒಲಿವೇರಾ ₹5,000 ಬ್ರಹ್ಮ ಅವರ ಬಿರ್ತಿ ಆಲ್ಫ್ರೆಡ್ ಲೂಯಿಸ್ ಅಂಡ್ ಫ್ಯಾಮಿಲಿ ₹5,000 ಹೇರೂರ್ ಫೆಡ್ರಿಕ್ ರೋಡ್ರಿಗಸ್ ಅಂಡ್ ಫ್ಯಾಮಿಲಿ ₹5,000 ಬಾಲ್ಕೂದ್ರು ಡೆನ್ನಿಸ್ ಲೂಯಿಸ್ ₹500 ಬೈಕಾಡಿ ವೆನೆಟ್ ಲೋಬಂ ₹580 ಅಂದಾಡಿ ಸ್ಟೆಫಿ ಫರ್ನಾಂಡಿಸ್ ₹1,000 ಬೈಕಾಡಿ ಐರಿನ್ ಫರ್ನಾಂಡಿಸ್ ₹300 ಮಾಬಕಲ್ ಫಸ್ಟ್ ಸ್ಟೀವನ್ ಕ್ರಾಸ್ಟಾ ಅಂಡ್ ಫ್ಯಾಮಿಲಿ ₹1,000 ಮಾಬಕಲ್ ಫಸ್ಟ್ ಜೇಮ್ಸ್ ಅಲ್ಮೇಡಾ ಅಂಡ್ ಫ್ಯಾಮಿಲಿ ₹1,000 ಬ್ರಹ್ಮಾವರ್ ಅಲ್ಫೋನ್ಸ್ ವಾರಿಸ್ ₹1,000 ಕೂರಾಡಿ ಮ್ಯಾರ್ಸಿಮ್ ಡಿಸೋಸಾ ₹500 ಮಾಬಕಲ್ ಸೆಕೆಂಡ್ ಅಪ್ರೇಮ್ ಲೋಬೋ ₹500 ಸೂಲ್ಕುದ್ರು ರೋನಿ ಅಲ್ಮೇಡಾ ಅಂಡ್ ಫ್ಯಾಮಿಲಿ ₹500 ರನ್ಗನ್ ಕೆರೆ ಲಿಯೋ ಮಸ್ಕರೇನಸ್ ₹500 ಮ್ಯಾಂಗ್ಳೂರ್ ಮೋಸಸ್ ಲೂಯಿಸ್ ಅಂಡ್ ಫ್ಯಾಮಿಲಿ ₹5,000 ಬೈಕಾಡಿ ಮತಿಯಾಸ್ ಜೋಸೆಫ್ ಮ್ಯಾಂಜಿ ₹500 ಮಾಬಕಲ್ ಫಸ್ಟ್ ಎಡಿಸನ್ ಡಿಸಿಲ್ವಾ ₹500 ಬೈಕಾಡಿ ಗಿಲ್ಬರ್ಟ್ ಲೋಬಾ ₹500 ಏರೂರ್ ವಾರ್ಡ್ ₹2,000 ಬಾರಕೂರ್ ಸುರೇಶ್ ₹250 ಮಡ್ಪಾಡಿ ರಾಬರ್ಟ್ ಡಿಸೋಸಾ ₹500 ಏರೂರ್ ಬೆನೆಡಿಕ್ ಜೆ ರೋಡ್ರಿಗಸ್ ₹1,000 ಮಾಬಕಲ್ ಸೆಕೆಂಡ್ ಜಾನ್ ವಾಸ್ ₹500 ಐರೋಡಿ ಜೋಸೆಫ್ ಒಲಿವೇರಾ ₹1,000 ಅಂದಾಡಿ ಗ್ಯಾಸ್ಪರ್ ಡಿಸಿಲ್ವಾ ಅಂಡ್ ಫ್ಯಾಮಿಲಿ ₹1,000 ಮಾಬಕಲ್ ರಾಬರ್ಟ್ ಪಿಂಟೋ ₹500 ಸೂಲ್ಕುದ್ರ ಜೇಮ್ಸ್ ಗೊನ್ಸಾಲ್ವಸ್ ₹1,000 ಬ್ರಹ್ಮಾವರ್ ಮೈಕಲ್ ಲೋಬೋ ₹1,000 ನೇಂಪಳ್ಳಿ ಗಿಲ್ಬರ್ಟ್ ಕಾರ್ಡೋಸಾ ₹500 ಬ್ರಹ್ಮಾವರ್ ಮೈಕಲ್ ಲೂಯಿಸ್ ₹1,000 ಮಾಬಕಲ್ ಫಸ್ಟ್ ಡೊನೋಚಾರ್ ಡಿಸಿಲ್ವಾ ₹250 ಸೂಲ್ಕುದ್ರ ಡಿಕ್ಸನ್ ಡಿಸಿಲ್ವಾ ₹500 ಸೂಲ್ಕುದ್ರ ರಾಯ್ಸನ್ ಡಿಸಿಲ್ವಾ ₹500 ಮಾಬಕಲ್ ಫಸ್ಟ್ ಸೈಮನ್ ಡಿಸಿಲ್ವಾ ₹500 ಉಪ್ಪೂರ್ ಫೆಡ್ರಿಕ್ ರೋಡ್ರಿಗಸ್ ₹1,000 ಬೈಕಾಡಿ ಒಬ್ಬ ಮಹನೀಯರು ₹1,000 ಬೈಕಾಡಿ ಜ್ಯೋತಿ ಲೋಬೋ ₹500 ಸೂಲ್ಕುದ್ರು ರೊನಾಲ್ಡ್ ಗೊನ್ಸಾಲ್ವಿಸ್ ₹1,000 ನಯಂಬಳ್ಳಿ ರೋಮಿಯೋ ಲೂಯಿಸ್ ಅಂಡ್ ಫ್ಯಾಮಿಲಿ ₹1,500 ಮಾಬಕಲ್ ಸೆಕೆಂಡ್ ಮಾರ್ಷಲ್ ಬೊತ್ತೆಲ್ಲೋ ₹1,000 ಮಾಬಕಲ್ ಸೆಕೆಂಡ್ ಎಲಿಸಾ ರೋಡ್ರಿಗಸ್ ₹250 ಕುಂಬ್ರಗೋಡು ಲ್ಯಾನಿ ಫರ್ನಾಂಡಿಸ್ ₹200 ಮಾಬಕಲ್ ಫಸ್ಟ್ ಜೈಸನ್ ಡಿಸಿಲ್ವಾ ₹1,000 ಸೂಲ್ಕುದ್ರು ಚಾರ್ಲಿ ಮೊಂತೇರೋ ಆ್ಯಂಡ್ ಫ್ಯಾಮಿಲಿ ₹300 ಮಾಬಕಲ್ ಫಸ್ಟ್ ಜಾನ್ ಪೀಟರ್ ಡಿಸಿಲ್ವಾ ₹1,000 ಏರೂರು ಪಾಲ್ ರೋಡ್ರಿಗಸ್ ₹500 ಬೈಕಾಡಿ ಅಮರಿಯಾ ಡಿಸಿಲ್ವಾ ₹1,000 ಮಾಬಕಲ್ ಫಸ್ಟ್ ರೋನಿ ಡಿಸಿಲ್ವಾ ₹500 ಬೆಣ್ಣೆಕುದ್ರು ವಿಲ್ಸನ್ ಡಯಸ್ ₹1,000 ಮಾಬಕಲ್ ಸ್ಟ್ಯಾನಿ ಅಲ್ಮೇಡಾ ₹3,000 ಶಾಸ್ತಾನ್ ಲೆಲ್ಜೆ ಕ್ರಾಸ್ಟಾಮ್ ₹1,000 ಬ್ರಹ್ಮಾವರ ಜೆನಿ ಡಿಸೋಸಾ ₹200 ನಟ ಬ್ರಹ್ಮಾವರ್ ಜೆನಿ ಡಿಸೋಸಾ ₹200 ನಟಾಶಾ ಆ್ಯಂಡ್ ನೈಲ್ ಡಯಸ್ ₹2,000 ಐರೋಡಿ ಜಾನ್ ರಿಚರ್ಡ್ ರೋಸಾ ₹2,000 ಅಂದಾಡಿ ಲೇಟ್ ಚಾರ್ಲಿ ಕ್ರಾಸ್ಟಾ ಆ್ಯಂಡ್ ಫ್ಯಾಮಿಲಿ ₹1,000 ಬ್ರಹ್ಮಾವರ್ ಬ್ರಹ್ಮಾರ್ ಎಡ್ವಿನ್ ಲೂಯಿಸ್ ₹500 ಕಸಾನಿತ್ರು ಆಲ್ಬರ್ಟ್ ಮೊಂತೇರೋ ₹500 ಕಸಾನಿತ್ರು ಗ್ಯಾನ್ ಮೊಂತೇರೋ ₹500 ಮಡ್ಪಾಡಿ ಅಲನ್ ಆ್ಯಂಡ್ ಪ್ರಿನ್ಸನ್ ಲೂಯಿಸ್ ₹500 ಬ್ರಹ್ಮಾವರ್ ರೀನಾ ಲೂಯಿಸ್ ₹500 ಐರೋಡಿ ಐಸಕ್ ಲೂಯಿಸ್ ₹500 ಬೆಣ್ಣೆಕುದ್ರು ಪ್ಯಾಟ್ರಿಕ್ ಡಯಸ್ ₹500 ಬೈಕಾಡಿ ಫೆಡ್ರಿಕ್ ಡಿಸೋಸಾ ₹500 ಕಸಾನಿತ್ರು ಜಾನ್ ಲೂಯಿಸ್ ₹500 ಏರೂರು ಬೆನ್ನಿ ರೋರಿಗಸ್ ₹500 ಸೂಲ್ಕುದ್ರು ರಿಶೋನ್ ಡಿಸಿಲ್ವಾ ₹500 ಬ್ರಹ್ಮಾವರ್ ಐವನ್ ಸುವಾರಿ ₹1,000 ಕೆ ಜಿ ರೋಡ್ ಜಾನ್ ಅಲ್ಮೇ ಡಿ ಪಿ ಅಲ್ಮೇಡಾ ₹2,000 ಐರೋಡಿ ಬೆನ್ನಿ ಡಿಸೋಸಾ ₹500 ಐರೋಡಿ ಲಿಯೋ ರಾಕಿ ಡಿಸೋಸಾ ₹300 ಅಂಗಾರಗಟ್ಟೆ ಒಬ್ಬ ಮಹನೀಯರು ₹500 ಶಾಸ್ತಾನ್ ಪೀಟರ್ ರೋರಿಗಸ್ ಆ್ಯಂಡ್ ಫ್ಯಾಮಿಲಿ ಇನ್ ದ ಮೆಮರಿ ಆಫ್ ಲೇಟ್ ಆನ್ಸಲಿನ್ ರೋಡ್ರಿಗಸ್ ಅಂಡ್ ವೈಫ್ ₹3,000 ಬ್ರಹ್ಮಾವರ್ ರೋಷನ್ ಡಿ ಅಲ್ಮೇಡಾ ₹1,000 ಕೆ ಜಿ ರೋಡ್ ಸಿಯಾನಾ ಲೂಯಿಸ್ ₹500 ಕುಂಬ್ರಗೌಡ ರೋಹನ್ ಅಲೆಕ್ಸ್ ಡಿಸೋಸಾ ₹1,000 ಕುಂಬ್ರಗೌಡ ಥಾಮಸ್ ಡಿಸೋಸಾ ₹1,000 ಉಪೂರ್ ಎಜಿಲ್ ರೋಡ್ರಿಗಸ್ ₹500 ಐರೋಡಿ ರೋನಿ ಅನಿತಾ ಲೂಯಿಸ್ ₹500 ಬಾಲ್ಕುದ್ರು ಸುಬೀನಾ ಲೂಯಿಸ್ ₹500 ಉಪೂರು ಲೆಸ್ಲಿನ್ ಸುವಾರೀಸ್ ₹10,000 ಮಾಬಕಲ್ ಸೆಕೆಂಡ್ ಲೀನಾ ಡಿಸೋಸಾ ₹500 ಐರೋಡಿ ರೋಬೆನ್ ರೋಡಿಗಸ್ ₹1,000 ಏರೂರು ರೋಹನ್ ರೋಡಿಗಸ್ ₹1,000 ಉಪ್ಪೂರು ಜೀವನ್ ಸುವಾರೀಸ್ ₹500 ಉಪ್ಪೂರು ಜೋಸೆಫ್ ಡಿಸಿಲ್ವಾ ₹500 ನೀಲಾವರ ಥಾಮಸ್ ಡಿಸೋಸಾ ₹500 ಶಾಸ್ತಾನ್ ಮಿಲ್ಟನ್ ಡಿಸೋಸಾ ₹1,000 ಸೂಲ್ಕುದ್ರು ಚಾರ್ಲಿ ಡಿಸೋಸಾ ₹200 ಐರೋಡಿ ಫೆಲಿಕ್ಸ್ ಲೂಯಿಸ್ ₹555 ಬಾಲ್ಕುದ್ರು ಸುನಿಲ್ ಲೂಯಿಸ್ ₹1,000 ಬೈಕಾಡಿ ಸೆಲಿನ್ ಡಿಸೋಸಾ ₹1,000 ಬೈಕಾಡಿ ಗ್ಲಾನಿ ಡಿಸೋಸಾ ₹2,000
Brahma or Michael Rodriguez, Elsaur Rupai, Irodi, Stephen Olivera, Savarda Atrupai, Irodi, Valerian Olivera, Ainur Rupai, Irodi, Opa Mahani.